ಅಪೂರ್ವ ಸುಂದರಿಯಾಗಿ ಅಪ್ರತಿಮ ಸೌಂದರ್ಯದ ರಸದೂತನ ಉಂಡು ನಿಮ್ಮಂತ ಶ್ರೀಮಂತ ಕುಲಕ್ಕೆಲ್ಲ ಕುಬೇರನಾಗಿ ಮೆರೆದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಶ್ವವಿಖ್ಯಾತ ವಿಷಕಾರಿ ವಿಷಕಾಂಟನೇ ಅಲ್ಲ. ಈ ನರನಾಗ ಈ ವಿಷಗಂಟನಿಂದ 16 ಎನಬುರಳಿಸಿ ಹುಚ್ಚಿನ ಕೋಟೆಯನ್ನೇ ನಿರ್ಮಿಸಿ ನಾನೇ ಕಡಸರಪನೆಂದು ಅಂಧಕಾರದಿಂದ ಹಾರಾಡುತ್ತಿರುವೆಯಾ ಆದರದ ಸೋಳಿಯ ಮಗನೇ. ಆನಿನ ಹುಚ್ಚಿನ ಕೋಟೆಗೆ ಮೂತಿಗೆ ಹಾಕಿ ಹುಚ್ಚಿನ ಸುತ್ತಲೂ ವಿಷದ ಬೀಜವನ್ನೇ ಬೆತ್ತಿ ನನ್ನ ಹೆತ್ತ ತಂದೆಯನ್ನು ಕೊಂದ ಸೇಡಿಗೆ ನನ್ನ ಅಂತರಾಳದಲ್ಲಿ ಸಿಡಿದೇಳುತ್ತಿದೆ ಸೇಡಿನ ಕ್ರಾಂತಿ. ಸೇಡು ಮಾನವ ಸೇಡು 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 ಎನ್ನುತ್ತಲೇ ಅಂತಿಮಗೊಂಡಿತು ರಾಮಾಯಣದಲ್ಲಿ ರಾವಣನ ಜೀವನ. ಸೇಡು ಸೇಡು ಎನ್ನುತ್ತಲೇ ಅಂತಿಮಗೊಂಡಿತು ಮಹಾಭಾರತದಲ್ಲಿ ದುರ್ಯೋಧನನ ಜೀವನ. ಏನರನಾಗ ಸೇಡು ಸೇಡು ಎನ್ನುತ್ತಲೇ ಅಂತಿಮಗಳಲ್ಲಿ ನಮ್ಮಿಬ್ಬರ ಜೀವನದ ನಾಟಕ. ಸೇಡು ಸೇಡೆಂದು ಈ ಮಿಲಿನಾಗರ ಹಾವು ಎತ್ತಿ ಆಡಬೇಕಾದರೆ ಆನಿನ ತಂಗಿ ರೂಪಿ ನನ್ನವಳಾಗಲೇಬೇಕು. ಎಲ್ಲಿಯವರೆಗೆ ಆನಿನ ಸರ್ವಶ್ರೀ ಸಂಪತ್ತು ನನ್ನದಾಗುವವರೆಗೆ, ಆಮೇಲೆ ಸುಗಮವಾಗಿ ಸ್ವರ್ಗದ ದಾರಿಯ ಹುಟ್ಟು ಎನ್ನೆ ನನ್ನನ್ನು ಹುಟ್ಟಿಸಿದ ಆ ಸೃಷ್ಟಿಕರ್ತನಿಗೆ ತಿಳಿದಿಲ್ಲ ನನ್ನ ನೆಲೆ, ಇನ್ನು ನಿನಗೆ ತಿಳಿಯುವುದೇ? ರೂಪ ಆಕಾಶದಲ್ಲಿ ಮಿನುಗುವ ಸಾವಿರಾರು ತಾರೆಗಳನ್ನು ಮೀರಿಸ ಸೌಂದರ್ಯ ನಿನ್ನದು. ಮಿಂಚಿನಂತೆ ಮಿಂಚುವ ನೀನು ಅಂದವನ್ನು ಅಪ್ಪಿ ಒಂದೇ ಒಂದು ಸಾರಿ ನಿನ್ನ ಚೀಲ ಗಚ್ಚಿದರೆ ಸಾಕು, ಆಮೇಲೆ ನೀನೇ ನೀನಾಗಿ ಬರುವೆ ಈ ನೆಲದ ಸಂಘ ಮಾಡಿ ಸುಖ ಪಡೆಯಲು. ಮಾಗಿದ ಮಾವಿನಂತೆ ಇರುವ ಆನಿನ ಮುದ್ದಾದ ಮೈ ಮಾಟ ಮೋಹದ ಮಾಯಲ್ಲಿ ಮುಳುಗಿಸಿಬಿಟ್ಟಿದೆ ನನ್ನನ್ನು. ಆನಿನ ಧರ್ಮದ ಕೊರಳಿಗೆ ಕರ್ಮದ ತಾಳಿ ಕಟ್ಟಿ ನಿನ್ನನ್ನು ನನ್ನ ಧರ್ಮ ಪತ್ನಿಯನ್ನಾಗಿ ಮಾಡಿಕೊಳ್ಳಲಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಶ್ವವಿಖ್ಯಾತ ವಿಷಕಾರಿ ವಿಷಕಾಂಟನೇ ಅಲ್ಲ.